ವೆಲ್ಕಮ್ ಟು ಸಿನಿಮಾ ಲೋಕ. ನಿಮ್ಮ ನೆಚ್ಚಿನ ನಟ ನಟಿಯರ ಬಗ್ಗೆ ಹಾಗೂ ಅವರ ಸಿನಿಮಾ ಬಗ್ಗೆ ಮತ್ತು ಚಿತ್ರರಂಗದ ಹಾಗು ಹೋಗುಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು. ನಮ್ಮ ಸೌತ್ ಇಂಡಿಯನ್ ಫಿಲಂ ಸೆಲೆಬ್ರಿಟೀಸ್ ಬೇರೆ ಬೇರೆ ಕಾರಣಗಳಿಂದ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತುವಂತಹ ಸಂದರ್ಭಕ್ಕೆ ಒಳಗಾಗಿದ್ದಾರೆ. ಆ ತರ ಒಳಗಾದ ನಟ ನಟಿಯರು ಯಾರು ಅಂತ ನೋಡೋಣ ಬನ್ನಿ. ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರು 70s ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಗೋವಾನಲ್ಲಿ ಶೂಟಿಂಗ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಗೋವಾ ಪೊಲೀಸ್ ಅವರು ರಾಜ್ಕುಮಾರ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಗೋವಾ ಪೊಲೀಸ್ ಅವರು ಕೊಡೋ ರೀಸನ್ ಏನಂದ್ರೆ, ಫೇಕ್ ರಿಜಿಸ್ಟ್ರೇಷನ್ ನಂಬರ್ ಇಟ್ಕೊಂಡು ಗಾಡಿ ಓಡಿಸ್ತಾ ಇದಾರೆ ಅನ್ನೋ ಒಂದು ರೀಸನ್ ಕೊಡ್ತಾರೆ. ನಂತರ ಸಿನಿಮಾದ ಡೈರೆಕ್ಟರ್ ಬಂದು ವಿಷಯ ತಿಳಿಸಿ, ಅಂದ್ರೆ ಇದು ಶೂಟಿಂಗ್ಗೋಸ್ಕರ ಯೂಸ್ ಮಾಡ್ತಾ ಇರೋ ಗಾಡಿ ಅಂತ ವಿಷಯ ತಿಳಿಸಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಬಿಡಿಸ್ಕೊಂತಾರೆ. 1967 ಅಲ್ಲಿ MGR ಅವರು ಮತ್ತು MR ರಾಧ ಅವರು ಒಂದು ಸಿನಿಮಾ ಡಿಸ್ಕಷನ್ ಅಲ್ಲಿ ಕೂತ್ಕೊಂತಾರೆ. ನಂತರ ಹಾಗೆ ಪಾಲಿಟಿಕ್ಸ್ ಮಾತಾಡ್ತಾರೆ. ಇವರಿಬ್ರಲ್ಲಿ ಟಫ್ ಆರ್ಗ್ಯುಮೆಂಟ್ ನಡೆಯುತ್ತೆ, ಡಿಫರೆನ್ಸ್ ಆಫ್ ಒಪಿನಿಯನ್ ಬರುತ್ತೆ. ಕೂತಿರೋ MR ರಾಧ ಅವರು ಸಡನ್ ಆಗಿ ಎದ್ದು ಪಾಕೆಟ್ ಅಲ್ಲಿ ಅವರು ಗನ್ನ ತೆಗೆದು MGR ಅವ್ರನ್ನ ಶೂಟ್ ಮಾಡಿಬಿಡ್ತಾರೆ. ಅಟೆಂಪ್ಟ್ ಟು ಮರ್ಡರ್ ಕೇಸ್ ಅಲ್ಲಿ 3-4 ವರ್ಷ ಜೈಲಲ್ಲಿ ಇರ್ತಾರೆ. ಸುಮನ್ ಅವರು 80s ಅಲ್ಲಿ ಒನ್ ಆಫ್ ದಿ ಡಿಮ್ಯಾಂಡಬಲ್ ಆರ್ಟಿಸ್ಟ್ ಆಗಿದ್ರು. 1985 ಅಲ್ಲಿ ತಮಿಳುನಾಡು ಪೊಲೀಸ್ ಅವರು ಸುಮನ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, 3 ಹುಡುಗಿಯರ ಮೇಲೆ ಸುಮನ್ ಅವರು ರೇಪ್ ಅಟೆಂಪ್ಟ್ ಮಾಡ್ತಾರೆ, ನಂತರ ಹುಡುಗಿಯರನ್ನ ಇಟ್ಕೊಂಡು ಬ್ಲೂ ಫಿಲ್ಮ್ ಮಾಡಿದ್ದಾರೆ ಅನ್ನೋ ಒಂದು ರೀಸನ್ ಕೊಡ್ತಾರೆ. 2012 ಅಲ್ಲಿ ಮೋಹನ್ ಲಾಲ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಗೆ ಅವ್ರು ಕೊಡೋ ರೀಸನ್ ಏನಂದ್ರೆ, ಮೋಹನ್ ಲಾಲ್ ಅವರು ಸರಿಯಾಗಿ ಇನ್ಕಮ್ ಟ್ಯಾಕ್ಸ್ ಕಟ್ಟದೆ ಗವರ್ಮೆಂಟ್ ನ ಏಮಾರಿಸಿದ್ದಾರೆ ಅನ್ನೋ ಒಂದು ಕೇಸ್ ಅಲ್ಲಿ ಅರೆಸ್ಟ್ ಮಾಡ್ತಾರೆ. 1994 ಅಲ್ಲಿ ರಿಲೀಸ್ ಆಗಿರೋ ತನಿಖೆ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಆಕ್ಟರ್ ಕಮ್ ಪ್ರೊಡ್ಯೂಸರ್ ಆಗಿ ಪರಿಚಯ ಆಗಿರೋ ಗುಲ್ಶನ್ ಖಾನ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಗುಲ್ಶನ್ ಖಾನ್ ಅವರು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅಂದ್ರೆ ಡ್ರಗ್ಸ್ ಮತ್ತು ಸ್ಮಗ್ಲಿಂಗ್ ಕೇಸ್ ಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಒಂದು ರೀಸನ್ ಕೊಡ್ತಾರೆ. 1979 ಅಲ್ಲಿ ರಜನಿಕಾಂತ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ರಜನಿಕಾಂತ್ ಅವರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ರಜನಿಕಾಂತ್ ಅವರು ಡ್ರಿಂಕ್ಸ್ ಮಾಡಿ ಹೈದರಾಬಾದ್ ಏರ್ಪೋರ್ಟ್ ಅಲ್ಲಿ ಮಿಸ್ ಬಿಹೇವ್ ಮಾಡಿದ್ದಾರೆ, ಅದರಿಂದ ಸುಮಾರು ಜನಕ್ಕೆ ತೊಂದರೆ ಆಗಿದೆ ಅನ್ನೋ ಒಂದು ರೀಸನ್ ಕೊಡ್ತಾರೆ. 2009 ಅಲ್ಲಿ ಡಾಕ್ಟರ್ ರಾಜಶೇಖರ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, 2009 ಎಲೆಕ್ಷನ್ ಕ್ಯಾಂಪೇನಿಂಗ್ ಅಲ್ಲಿ ರಾಜಶೇಖರ್ ಅವರು ಜಾತಿ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಾ ಇದ್ದಾರೆ, ವಯಲೇಷನ್ ಕ್ರಿಯೇಟ್ ಮಾಡ್ತಾ ಇದಾರೆ ಅಂತ ಅರೆಸ್ಟ್ ಮಾಡ್ತಾರೆ. 2017 ಅಲ್ಲಿ ದಿಲೀಪ್ ಅವ್ರನ್ನ ಕೇರಳ ಪೊಲೀಸ್ ಅವರು ಅರೆಸ್ಟ್ ಮಾಡ್ತಾರೆ. ದಿಲೀಪ್ ಅವರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ದಿಲೀಪ್ ಅವರು ಆಕ್ಟ್ರೆಸ್ ನ ಕಿಡ್ನಾಪ್ ಮಾಡಿ ಸೆಕ್ಸುಲಿ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಒಂದು ರೀಸನ್ ಕೊಡ್ತಾರೆ. 93-94 ಈ ಪೀರಿಯಡ್ ಅಲ್ಲಿ ನವರಸ ನಾಯಕ ಜಗ್ಗೇಶ್ ಅವ್ರನ್ನ ಪೊಲೀಸ್ ಅವರು ಅರೆಸ್ಟ್ ಮಾಡ್ತಾರೆ. ಜಗ್ಗೇಶ್ ಅವರ ಅರೆಸ್ಟ್ ಗೆ ಪೊಲೀಸ್ ಅವರು ಕೊಡೋ ರೀಸನ್ ಏನಂದ್ರೆ, ಒಬ್ಬ ಕಂಪನಿ ಪ್ರೈವೇಟ್ ಡ್ರೈವರ್ ನ ಜಗ್ಗೇಶ್ ಅವರು ಹೊಡೆದಿರ್ತಾರೆ. ಆ ಕಂಪನಿಗೆ ಸಂಬಂಧಪಟ್ಟಿರೋ ಎಲ್ಲಾ ಎಂಪ್ಲಾಯ್ಸ್ ಸೇರಿ ಜಗ್ಗೇಶ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಅದು ಮಾತ್ರ ಅಲ್ಲ, ದೊಡ್ಡ ಮಟ್ಟಕ್ಕೆ ಪ್ರೊಟೆಸ್ಟ್ ಮಾಡ್ತಾರೆ. ಈ ಒಂದು ಕೇಸ್ ಅಲ್ಲಿ ಜಗ್ಗೇಶ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2018 ಅಲ್ಲಿ ವಿಶಾಲ್ ಅವ್ರನ್ನ ಪೊಲೀಸ್ ಅವರು ಅರೆಸ್ಟ್ ಮಾಡ್ತಾರೆ. ಅವರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ವಿಶಾಲ್ ಅವರು ತಮಿಳ್ ಫಿಲಂ ಪ್ರೊಡ್ಯೂಸರ್ ಕೌನ್ಸಿಲ್ ಗೆ ಪ್ರೆಸಿಡೆಂಟ್ ಆಗಿರ್ತಾರೆ. ಆ ಪ್ರೊಡ್ಯೂಸರ್ ಕೌನ್ಸಿಲ್ ಸರಿಯಾಗಿ ಫಂಕ್ಷನ್ ಆಗ್ತಾ ಇಲ್ಲ. ವಿಶಾಲ್ ಅವರು ಯಾವ ಕಡೆನೂ ಗಮನ ಕೊಡದೆ ಅವ್ರ ಪರ್ಸನಲ್ ಕೆಲಸಕ್ಕೆ ಪ್ರೊಡ್ಯೂಸರ್ ಕೌನ್ಸಿಲ್ ನ ಉಪಯೋಗಿಸ್ಕೊಂತಾರ ಅಂತ ಕೆಲವು ಜನರಲ್ ಬಾಡಿ ಮೆಂಬರ್ಸ್ ವಿಶಾಲ್ ವಿರುದ್ಧ ತಮಿಳುನಾಡು ಚೀಫ್ ಮಿನಿಸ್ಟರ್ ಗೆ ಕಂಪ್ಲೇಂಟ್ ಮಾಡ್ತಾರೆ. ಆ ಒಂದು ಆಧಾರದ ಮೂಲಕ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳಕ್ಕೆ ಒಬ್ಬರನ್ನ ನೇಮಕ ಮಾಡ್ತಾರೆ. ಆ ವ್ಯಕ್ತಿ ಪ್ರೊಡ್ಯೂಸರ್ ಕೌನ್ಸಿಲ್ ಆಫೀಸ್ ನ ಬಿಗ ಆಗ್ತಾರೆ. ಈ ಒಂದು ವಿಷಯ ವಿಶಾಲ್ ಅವ್ರು ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ವಿಶಾಲ್ ಅವರು ಕೌನ್ಸಿಲ್ ಆಫೀಸ್ ಬರ್ತಾರೆ. ಅಲ್ಲಿ ಪೊಲೀಸ್ ಅವರು ವಿಶಾಲ್ ಅವ್ರನ್ನ ಅಲೋ ಮಾಡಲ್ಲ. ವಿಶಾಲ್ಗೂ ಪೊಲೀಸ್ ಅವ್ರಿಗೂ ದೊಡ್ಡ ಆರ್ಗ್ಯುಮೆಂಟ್ ನಡೆಯುತ್ತೆ. ಹಾಕಿರೋ ಬೀಗನ ವಿಶಾಲ್ ಅವರು ಒಡೆಯಕ್ ಪ್ರಯತ್ನ ಪಡ್ತಾರೆ. ಆ ಒಂದು ಕೇಸ್ ಅಲ್ಲಿ ವಿಶಾಲ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2009 ಅಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಚಿರಂಜೀವಿ ಅವ್ರನ್ನ ಅರೆಸ್ಟ್ ಮಾಡಿಕೊಡೋ ರೀಸನ್ ಏನಂದ್ರೆ, ಚಿರಂಜೀವಿ ಅವರು ಪ್ರಜಾರಾಜ್ಯಂ ಪಾರ್ಟಿ ಅನ್ನೋ ಒಂದು ಪೊಲಿಟಿಕಲ್ ಪಾರ್ಟಿನ ಓಪನ್ ಮಾಡಿ ಆಲ್ಮೋಸ್ಟ್ 1 ಇಯರ್ ಆಗಿರುತ್ತೆ. ಆಗ ಆಂಧ್ರನ ರೂಲ್ ಮಾಡ್ತಾ ಇರೋ ಕಾಂಗ್ರೆಸ್ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ. ಚಿರಂಜೀವಿ ಅವರು ಪ್ರೊಟೆಸ್ಟ್ ಮಾಡಿಕೊಡೋ ರೀಸನ್ ಏನಂದ್ರೆ, ಎಸೆನ್ಷಿಯಲ್ ಕಮಾಡಿಟೀಸ್ ಏನಿರುತ್ತೋ, ಅಂದ್ರೆ ದಿನ ಬೇಕಾಗಿರೋ ದಿನಸಿಗಳೆಲ್ಲ ಡೇ ಬೈ ಡೇ ರೇಟ್ ಇನ್ಕ್ರೀಸ್ ಆಗ್ತಾ ಇದೆ, ಆದ್ರಿಂದ ಜನಗಳಿಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಪ್ರೊಟೆಸ್ಟ್ ಮಾಡ್ತಾರೆ. ಚಿರಂಜೀವಿ ಅವರು ಪ್ರಜಾರಾಜ್ಯಂ ಪಾರ್ಟಿನ ಪ್ರೊಜೆಕ್ಟ್ ಮಾಡಬೇಕು ಅಂತ ಇಲ್ಲ ಸಲದ ಆರೋಪಗಳನ್ನ ಗವರ್ಮೆಂಟ್ ಮೇಲೆ ಆಗ್ತಾ ಇದಾರೆ ಅಂತ ಚಿರಂಜೀವಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2011 ಅಲ್ಲಿ ಮಲಯಾಳಂ ಆಕ್ಟ್ರೆಸ್ ದೇವಿ ಅಜಿತ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಇವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ದೇವಿ ಅಜಿತ್ ಅವರು ಕುಡಿದು ಗಾಡಿ ಓಡಿಸ್ತಾರೆ. ಪೊಲೀಸ್ ಅವ್ರು ಕೇಳಿದ್ರೆ ಪೊಲೀಸ್ ಅವ್ರಿಗೆ ಮರ್ಯಾದೆ ಇಲ್ಲದೆ ಮಾತಾಡ್ತಾರೆ ಅಂತ ಕೇರಳ ಪೊಲೀಸ್ ಅವರು ದೇವಿ ಅಜಿತ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರನ್ನ 2011 ಅಲ್ಲಿ ಅರೆಸ್ಟ್ ಮಾಡ್ತಾರೆ. ದರ್ಶನ್ ಅವರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ದರ್ಶನ್ ಅವರು ಅವ್ರ ವೈಫ್ ವಿಜಯಲಕ್ಷ್ಮಿ ಅವ್ರ ಮೇಲೆ ಹಲ್ಲೆ ಮತ್ತು ಬೆದರಿಕೆ ಹಾಕಿದಾರೆ ಅನ್ನೋ ಒಂದು ಕೇಸ್ ಅಲ್ಲಿ ಅರೆಸ್ಟ್ ಮಾಡ್ತಾರೆ. 2016 ಅಲ್ಲಿ ಅರುಣ್ ವಿಜಯ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಅರುಣ್ ವಿಜಯ್ ಅವರು ಕುಡಿದು ಗಾಡಿ ಓಡಿಸ್ಕೊಂಡ್ ಬರ್ತಾರೆ, ಕಂಟ್ರೋಲ್ ಸಿಗದೆ ರೋಡ್ ಅಲ್ಲಿ ನಿಂತಿರೋ ಪೊಲೀಸ್ ಗಾಡಿನ ಓಡಿತಾರೆ. ಪೊಲೀಸ್ ಅವ್ರ ಗಾಡಿ ತುಂಬಾನೇ ಡ್ಯಾಮೇಜ್ ಆಗುತ್ತೆ.
ಡ್ರಂಕ್ ಅಂಡ್ ಡ್ರೈವ್ ಕೇಸ್ ಅಲ್ಲಿ ಅರುಣ್ ವಿಜಯ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2004 ಅಲ್ಲಿ ಬಾಲಕೃಷ್ಣ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಪ್ರೊಡ್ಯೂಸರ್ ಸುರೇಶ್ ಅವರು ಮತ್ತು ಸತ್ಯನಾರಾಯಣ ಅವರು ಇವರಿಬ್ಬರ ಮೇಲೇನು ಗುಂಡಾರಿಸಿದ್ದಾರೆ ಅನ್ನೋ ಒಂದು ಕೇಸ್ ಅಲ್ಲಿ ಬಾಲಕೃಷ್ಣ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರಿಗೆ 2019 ಅಲ್ಲಿ ನಾನ್ ಬೈಲೇಬಲ್ ಅರೆಸ್ಟ್ ವಾರಂಟ್ ನ ಇಶ್ಯೂ ಮಾಡ್ತಾರೆ. ಚಿಕ್ಕಮಂಗಳೂರಲ್ಲಿ ದೀಪಕ್ ಮಯೂರ್ ಪಟೇಲ್ ಅವರು ಒಂದು ಕಾಫಿ ಎಸ್ಟೇಟ್ ಇಟ್ಕೊಂಡಿರ್ತಾರೆ. ಕಿಚ್ಚ ಕ್ರಿಯೇಷನ್ಸ್ ಇಂದ 2016 ಅಲ್ಲಿ ಅವ್ರ ಎಸ್ಟೇಟ್ ಅಲ್ಲಿ ಶೂಟ್ ಮಾಡಕ್ಕೆ ಅಪ್ರೋಚ್ ಮಾಡಿರ್ತಾರೆ. ಅವ್ರು ಒಪ್ಕೊಂಡು ಜಾಗನು ಕೊಟ್ಟಿರ್ತಾರೆ, ಅದಕ್ಕೊಂದಷ್ಟು ಅಮೌಂಟ್ ಮಾತಾಡಿರ್ತಾರೆ. ಶೂಟಿಂಗ್ ಎಲ್ಲ ಮುಗಿದು ಫೈನಲ್ ಪೇಮೆಂಟ್ ಮಾಡಿನೂ ಹೋಗಿರ್ತಾರೆ. ನಂತರ ಕಾಫಿ ಎಸ್ಟೇಟ್ ಓನರ್ ಆದ ಮಯೂರ್ ಪಟೇಲ್ ಅವರು ಆ ಎಸ್ಟೇಟ್ ನ ವಿಸಿಟ್ ಮಾಡುವಾಗ ಸುಮಾರ್ ಪ್ಲಾಂಟಿನೇಷನ್ ಅಂದ್ರೆ ಸುಮಾರ್ ಕಾಫಿ ಗಿಡಗಳನ್ನ ಡ್ಯಾಮೇಜ್ ಮಾಡಿದಾರಂತ. ನಂತರ ಅವರು ಕಿಚ್ಚ ಸುದೀಪ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಸುದೀಪ್ ಅವ್ರ ಕಡೆಯಿಂದ ಯಾವ ರೆಸ್ಪಾನ್ಸ್ ಬಂದಿರಲ್ಲ. ನಂತರ ಅವರು ಸುದೀಪ್ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಸುದೀಪ್ ಅವ್ರನ್ನ ಇಯರಿಂಗ್ ಕರೀತಾರೆ, ಆದ್ರೆ ಸುದೀಪ್ ಅವರು ಯಾವ ಇಯರಿಂಗ್ ಅಟೆಂಡ್ ಮಾಡಿರಲ್ಲ. ಅದರಿಂದ ಸುದೀಪ್ ಅವ್ರ ಮೇಲೆ ನಾನ್ ಬೈಲೇಬಲ್ ಅರೆಸ್ಟ್ ವಾರಂಟ್ ಇಶ್ಯೂ ಮಾಡ್ತಾರೆ. ನಂತರ ಸುದೀಪ್ ಅವರ್ ಲಾಯರ್ ಹೈಕೋರ್ಟ್ ಗೆ ಅಪೀಲ್ ಮಾಡಿ ಆ ಅರೆಸ್ಟ್ ವಾರಂಟ್ ನ ಹೋಲ್ಡ್ ಮಾಡಿಸ್ತಾರೆ. 2017 ಅಲ್ಲಿ ಜೈ ಸಂಪತ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಜೈ ಅವರು ಕುಡಿದು ಗಾಡಿ ಓಡಿಸ್ಕೊಂಡ್ ಬರ್ತಾರೆ. ಗಾಡಿ ಓಡಿಸ್ಕೊಂಡ್ ಬರುವಾಗ ಕಂಟ್ರೋಲ್ ತಪ್ಪಿ ಅಲ್ಲೇ ಇರೋ ಡಿವೈಡರ್ ನ ಓಡಿತಾರೆ ಅಂತ ಡ್ರಂಕ್ ಅಂಡ್ ಡ್ರೈವ್ ಕೇಸ್ ಅಲ್ಲಿ ಅರೆಸ್ಟ್ ಮಾಡ್ತಾರೆ. 2003 ನಲ್ಲಿ ಪವನ್ ಕಲ್ಯಾಣ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಮೊಹಮ್ಮದ್ ಅಬ್ದುಲ್ ಅನ್ನೋ ಒಂದು ರಿಪೋರ್ಟರ್ ನ ಪವನ್ ಕಲ್ಯಾಣ್ ಅವರು ಮತ್ತು ಅವ್ರ ಫ್ಯಾನ್ಸ್ ಹಲ್ಲೆ ಮಾಡ್ತಾರೆ. ಚಿರಂಜೀವಿ ಅವ್ರ ಡಾಟರ್ ಬಗ್ಗೆ ಆ ರಿಪೋರ್ಟರ್ ಏನೋ ಬರೆದಿರ್ತಾರೆ, ಅದನ್ನ ನೋಡಿ ಕೋಪ ಬಂದಿರೋ ಪವನ್ ಕಲ್ಯಾಣ್ ಅವರು ಆ ರಿಪೋರ್ಟರ್ ನ ಹೊಡಿತಾರೆ. ಇದರಿಂದ ಪೊಲೀಸ್ ಅವರು ಪವನ್ ಕಲ್ಯಾಣ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2018 ಅಲ್ಲಿ ದುನಿಯಾ ವಿಜಯ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಜಿಮ್ ಟ್ರೈನರ್ ಆದ ಮಾರುತಿ ಗೌಡ ಮೇಲೆ ದಾಳಿ ಮಾಡಿ ಅವ್ರನ್ನ ಕಿಡ್ನಾಪ್ ಮಾಡಿದಾರ ಅನ್ನೋ ಒಂದು ಕೇಸ್ ಅಲ್ಲಿ ದುನಿಯಾ ವಿಜಯ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2017 ಅಲ್ಲಿ ಸಿಂಬು ಅವ್ರನ್ನ ತಮಿಳುನಾಡು ಪೊಲೀಸ್ ಅವರು ಬ್ಯಾಂಗ್ಳೂರಲ್ಲಿ ಅರೆಸ್ಟ್ ಮಾಡ್ತಾರೆ. ಅವ್ರನ್ನ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, 2015 ಅಲ್ಲಿ ಸಿಂಬು ಅವರು ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಅನಿರುದ್ಧ ಅವರು ಸೇರ್ಕೊಂಡು ಒಂದು ಹಾಡ್ ನ ಕಂಪೋಸ್ ಮಾಡ್ತಾರೆ. ಆ ಹಾಡಲ್ಲಿ ಕೆಟ್ಟ ಪದಗಳನ್ನ ಉಪಯೋಗಿಸಿದ್ದಾರೆ ಅಂತ ಕೆಲವು ಸಂಘಗಳು ಸಿಂಬು ಮೇಲೆ ಕೇಸ್ ಫೈಲ್ ಮಾಡ್ತಾರೆ. ತಮಿಳುನಾಡು ಪೊಲೀಸ್ ಅವರು ಸಿಂಬು ಅವ್ರನ್ನ ಸುಮಾರು ಕಡೆ ಹುಡುಕ್ತಾರೆ. ಫೈನಲಿ ಬ್ಯಾಂಗ್ಳೂರಲ್ಲಿ ಸಿಂಬು ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2019 ಅಲ್ಲಿ ಮೋಹನ್ ಬಾಬು ಅವ್ರನ್ನ ಹೌಸ್ ಅರೆಸ್ಟ್ ಮಾಡ್ತಾರೆ. ಅವರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಮೋಹನ್ ಬಾಬು ಅವರು ವಿದ್ಯಾನಿಕೇತನ್ ಎಜುಕೇಶನಲ್ ಟ್ರಸ್ಟ್ ಅಂತ ಒಂದು ಸ್ಕೂಲ್ ನಡೆಸ್ತಾ ಇದ್ದಾರೆ. ಗವರ್ಮೆಂಟ್ ಅವರು ಮಕ್ಕಳಿಗೆ ಫೀಸ್ ರಿಯಂಬರ್ಸ್ಮೆಂಟ್ ಕೊಡಬೇಕು ಅಂತ ನಮ್ಮ ಸ್ಟೂಡೆಂಟ್ಸ್ ನ ಕರ್ಕೊಂಡು ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಒಂದು ಟ್ವೀಟ್ ಒಂದು ಹಾಕಿರ್ತಾರೆ. ಆ ಒಂದು ಬೇಸ್ ಮೇಲೆ ಮೋಹನ್ ಬಾಬು ಅವ್ರನ್ನ ಹೌಸ್ ಅರೆಸ್ಟ್ ಮಾಡ್ತಾರೆ. 2000 ರಾಗಿಣಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಡ್ರಗ್ ಸ್ಕ್ಯಾಂಡಲ್ ಆಕ್ಟಿವಿಟೀಸ್ ಅಲ್ಲಿ ರಾಗಿಣಿ ಅವರು ಇನ್ವಾಲ್ವ್ ಆಗಿದ್ದಾರೆ ಅಂತ ರಾಗಿಣಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2014 ಅಲ್ಲಿ ಮುರಳಿ ಮೋಹನ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಮುರಳಿ ಮೋಹನ್ ಅವರು ತೆಲುಗು ದೇಶಂ ಪಾರ್ಟಿ ಮೆಂಬರ್ ಆಗಿರ್ತಾರೆ. ಅವ್ರ ಪೊಲಿಟಿಕಲ್ ಗೈನ್ ಗೋಸ್ಕರ 1000 ಬೈಕ್ ರ್ಯಾಲಿ ನಡೆಸ್ತಾರೆ. ಗವರ್ಮೆಂಟ್ ಅಫಿಷಿಯಲ್ಸ್ ಇಂದ ಯಾವ ಪರ್ಮಿಷನ್ ತಗೊಳ್ದೆ ಈ ತರ ರ್ಯಾಲಿ ನಡೆಸಿರೋ ಕೇಸ್ ಅಲ್ಲಿ ಮುರಳಿ ಮೋಹನ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2021 ಅಲ್ಲಿ ಶ್ಯಾಮ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವ್ರ ಅರೆಸ್ಟ್ ಕೊಡೋ ರೀಸನ್ ಏನಂದ್ರೆ, ಇಲ್ಲೀಗಲ್ ಆಗಿ ಮನೆ ಒಳಗೆ ಗ್ಯಾಂಬ್ಲಿಂಗ್ ನಡೆಸ್ತಾ ಇದಾರೆ ಅನ್ನೋ ಒಂದು ಕೇಸ್ ಅಲ್ಲಿ ಶ್ಯಾಮ್ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. 2020 ನಲ್ಲಿ ಸಂಜನಾ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ರಾಗಿಣಿ ಅವರು ಇನ್ವಾಲ್ವ್ ಆಗಿರೋ ಅದೇ ಡ್ರಗ್ ಸ್ಕ್ಯಾಂಡಲ್ ಕೇಸ್ ಅಲ್ಲಿ ಸಂಜನಾ ಅವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಸಂಜನಾ ಅವ್ರನ್ನು ಅರೆಸ್ಟ್ ಮಾಡ್ತಾರೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಟೈಮ್ ಬೇರೆ ಒಂದು ಸಿನಿಮಾ ಜೊತೆ ಬರ್ತೀನಿ. ಅದುವರೆಗೂ ಥ್ಯಾಂಕ್ ಯು, ಬಾಯ್ ಬಾಯ್.